ಯಾಕೆ ಏನಾಯ್ತು ಇಲ್ಲಿ? ನಿನ್ನ 4 ಗಂಟೆಗೆ ಈಗ ಸಾಮಾನು ತರಕ್ಕೆ ಬಂದ್ರೆ ಕಾಯಿಪಲ್ಲೆ ಹೋಟೆಲ್ ಇಟ್ಟಾರ ನಮ್ಮ ಅಕ್ಕ. ಆ ತರಕ್ಕೆ ಬಂದು ಹಿಂಗಾಗ್ಬಿಟ್ಟು. ಎಷ್ಟು ಜನ ಇದ್ರು? 4 ಮಂದಿ, ಎಲ್ಲ 14 ಮಂದಿ. 9 ಮಂದಿ ಸೇವ್ ಆಗ್ಯಾರ, 4 ಮಂದಿ ಚಿಕ್ಕಾಗ್ಬಿಟ್ಟು. ಅಲ್ಲ, ಪ್ರತಿ ಸಲ ಇದೇ ದಾರಿಗೆ ಇಲ್ಲಿ ಹಿಂಗೆ ಏನಾಗಿ ಫಸ್ಟ್ ಟೈಮ್ ಹಿಂಗೆ ಏನು ಮಾಡಕತ್ತಾರ? ಉಣ್ಕತ್ತಾರ ಸರ್. ಇನ್ನೂ ಸಿಕ್ಕಿ. ಎಷ್ಟು ಜನ ಅಂದರೆ ವಯಸ್ಸು ಎಷ್ಟೆಷ್ಟು ವಯಸ್ಸಿನವ್ರು ಇದ್ರು? ನಿಮ್ಮ ಅಕ್ಕ ಎಷ್ಟು ವಯಸ್ಸು? 38 ಇರ್ತಾಳೆ ನಮ್ಮ ಅಕ್ಕ. ಒಬ್ಬಕ್ಕೆ 6 ವರ್ಷ ಹುಡುಗಿ. ಹುಡುಗರು ಸಣ್ಣ ಹುಡುಗಿ ಒಬ್ಬಕ್ಕೆ ರೋಜಾ. ಹೆಸರು ಗೊತ್ತಿಲ್ಲ ಸರ್. ಹುಡುಕಾಕತ್ತಾರ. ನಿಮ್ಮ ಅಕ್ಕ ಆಗ್ತಾರ? ನಮ್ಮ ಅಕ್ಕ ದೊಡ್ಡ ಮಗಳು. ಯಾವ ಊರವರು? ಕುರುವಕ. ಕರ್ನಾಟಕದಲ್ಲಿ ಅತ್ಯಧಿಕ ಮಳೆ ಆಗ್ತಕ್ಕಂಥ ಹಿನ್ನೆಲೆಯಲ್ಲಿ ಕೃಷ್ಣಾ ನದಿಗೆ ಅಪಾರ ಪ್ರಮಾಣದ ನೀರನ್ನು ಬಿಡಲಾಗ್ತಾ ಇದೆ. ಸೊ ಹಿನ್ನೆಲೆಯಲ್ಲಿ ಏನಂತಂದರೆ ರಾಯಚೂರು ತಾಲೂಕಿನ ಕುರುವಕುಲ ಅಂತಕ್ಕಂಥ ನದಿ ಪಾತ್ರದ ಗ್ರಾಮ ಏನಿದೆ ಸಂಪೂರ್ಣವಾಗಿ ನದಿಗೆ ಒಂದು ಅಫೆಕ್ಟೆಡ್ ಏರಿಯಾ ಅಂತಲೇ ಹೇಳ್ಬೋದು. ಸೊ ಈ ಹಿನ್ನೆಲೆ ಏನಂತಂದರೆ ನಿನ್ನೆ 4 ಜನ ತೆಪ್ಪದಲ್ಲಿ ಮುಳುಗಿ ನಾಪತ್ತೆ ಆಗಿರ್ತಕ್ಕಂಥ ಒಂದು ಘಟನೆ ಸಂಭವಿಸಿತ್ತು. ಸೊ ಈ ಹಿನ್ನೆಲೆಯಲ್ಲಿ ರಾಯಚೂರಿನ ತಹಶೀಲ್ದಾರ್ ಏನಂತಂದರೆ ಕಾರ್ಯಾಚರಣೆ ಮಾಡ್ತಾ ಇದ್ದಾರೆ, ರೆಸ್ಕ್ಯೂ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಸ್ವತಃ ಅವರೇ ನಮ್ಮ ಜೊತೆ ಇದ್ದಾರೆ, ಅವರನ್ನು ಮಾತಾಡಿಸ್ತಾ ಹೋಗೋಣ ಯಾವ ರೀತಿಯಾಗಿರ್ತಕ್ಕಂಥ ರೆಸ್ಕ್ಯೂ ಕಾರ್ಯವನ್ನು ಮಾಡ್ತಾ ಇದ್ದಾರೆ ಅಂತ. ಸರ್, ಇಷ್ಟೊತ್ತು ನೀವು ರೆಸ್ಕ್ಯೂ ಕಾರ್ಯವನ್ನು ಮಾಡ್ತಾ ಇದ್ದೀರಾ, ಆದರೂ ಇನ್ನೂ ಸಹ ಏನು ಅಪ್ಡೇಟ್ ಏನಿದೆ ಸರ್? ಏನಾಗಿದೆ, ಈ ಇನ್ಸಿಡೆಂಟ್ ಆದಾಗಿಂದ ನಿನ್ನೆ 4:45 ಗಂಟೆಗೆ ನಮ್ಮ ಮಾಹಿತಿ ಬಂತು. ಸೊ ಇಮಿಡಿಯೇಟ್ಲಿ ಆಲ್ ದ ಸೀನಿಯರ್ ಆಫೀಸರ್ಸ್ ಇನ್ಕ್ಲೂಡಿಂಗ್ ನಮ್ಮ ಮನೆ ಜಿಲ್ಲಾಧಿಕಾರಿಗಳು, SP ಸರು, ಮತ್ತು ಇಲ್ಲಿ ನಾರಾಯಣಪೇಟೆ SP ಮೇಡಮ್ ಬಂದಿದ್ದರು, ನಮ್ಮ ಅಸಿಸ್ಟೆಂಟ್ ಕಮಿಷನರ್ ಸರ್ ಬಂದಿದ್ದರು, ಮತ್ತು ಇಲ್ಲಿ ನಾರಾಯಣಪೇಟೆ ಅಸಿಸ್ಟೆಂಟ್ ಕಮಿಷನರು, ನಾನು ನಿನ್ನೆ ಎಲ್ಲ ವಿಸಿಟ್ ಮಾಡಿ ಹೋಗಿದ್ವಿ. ಅದು ಏನಂತಂದರೆ ರಾತ್ರಿ ಆಗಿರೋದ್ರಿಂದ ರೆಸ್ಕ್ಯೂ ಆಪ್ರೇಷನ್ ಸ್ಟಾರ್ಟ್ ಆಗಿರಲಿಲ್ಲ. ಸೊ ಬೆಳಗ್ಗೆ 6 o'clockಗೆ ರೆಸ್ಕ್ಯೂ ಆಪ್ರೇಷನ್ ಸ್ಟಾರ್ಟ್ ಆಗಿದೆ ವಿತ್ ದಿ 2 boats. ನಮ್ಮ NDRF ಟೀಮ್ ಆಲ್ರೆಡಿ ಒಂದು ವೀಕಿಂದ ನಮ್ಮಲ್ಲಿನೇ ಇಲ್ಲಿ ಸ್ಟ್ಯಾಂಡ್ ಆಗಿರೋದ್ರಿಂದ ಸೊ ಅವರು 6 o'clockಗಿಂತ ಆಪ್ರೇಷನ್ ಸ್ಟಾರ್ಟ್ ಮಾಡಿದ್ದಾರೆ. ಸೊ ಈಗ 3 times ಹೋಗಿ ಬಂದರು ನದಿನಲ್ಲಿ. ಆಲ್ಮೋಸ್ಟ್ 6 kilometers 8 kilometers ಎಲ್ಲ ಏನು ಬ್ಯಾಂಕ್ಸ್ ಇರ್ತದೆ, ರಿವರ್ ಬ್ಯಾಂಕಿಗೆಲ್ಲ ಸರ್ಚ್ ಮಾಡಿ ಬಂದಿದ್ದಾರೆ. ಯಾವುದೇ ರೀತಿ ನಮಗೆ ಬಾಡಿ ವ್ಯಕ್ತಿಗಳದ್ದು 4 ಜನರದ್ದು ಬಾಡಿ ಎಲ್ಲಿ ಕಾಣಿಸಿಲ್ಲ. ಈಗ ನಾನು ಕೂಡ ಈ ಒಂದು ಟ್ರಿಪ್ಪಲ್ಲಿ ಹೋಗಿ ಬಂದಿದ್ದೀನಿ, ಬಟ್ ಯಾವುದೇ ಥರದ್ದು ಬಾಡಿ ಕಾಣಿಸಿಲ್ಲ. ಬಟ್ ಏನಂದರೆ ಇಟ್ ಈಸ್ ಡಿಫಿಕಲ್ಟ್ ಟು ಸರ್ಚ್ ಇನ್ ದಿಸ್ ಫೋರ್ಸ್ ಜಾಸ್ತಿ ಇದೆ, ನೀರಿನ ಸ್ಟ್ರೀಮ್ ಫೋರ್ಸ್ ಜಾಸ್ತಿ ಇದೆ. ಹಾಗಾಗಿ ಈಗ ನಂತರದಲ್ಲಿ ಕಂಟಿನ್ಯೂ ಮಾಡಲಿಕ್ಕೆ ನಾವು NDRF ಅವ್ರದ್ದು ಒಂದು ಟೆಕ್ನಿಕಲ್ ಏನು ಗೈಡೆನ್ಸು ಈ ಸ್ಟ್ರೀಮ್ಗೆ ತಕ್ಕಂಗೆ ಈ ಆಪರೇಷನನ್ನು ನಾವು ಅವರ ಒಂದು ಡೈರೆಕ್ಷನ್ ಮೇಲೆ ಇದನ್ನು ಮುಂದುವರಿಸ್ತೇವೆ. ಸರ್, ಇವಾಗ ಪ್ರತಿ ವರ್ಷ ಪ್ರವಾಹ ಬರ್ತಕ್ಕಂಥದ್ದೇ. ಇಲ್ಲಿ ಪ್ರತಿಯೊಂದು ಮನೆಗಳಲ್ಲಿ ತೆಪ್ಪ ಇಟ್ಕೊಂಡಿದ್ದಾರೆ, ಪ್ರತಿ ವರ್ಷ ಪ್ರಯಾಣ ಮಾಡ್ತಾರೆ. ಆದರೆ ಇದೇ ವರ್ಷ ಹಿಂಗೆ ಯಾಕಾಯಿತು ಅಂತ ಇದು ಪ್ರವಾಹ? ಏನಂದರೆ ಅನ್ಎಕ್ಸ್ಪೆಕ್ಟೆಡ್ ರೀ ಇದು. ನಾವು ಕೂಡ ಸಾಕಷ್ಟು ಬಾರಿ ದಿನಾಲೂ ಅವ್ರಿಗೆ ಟಾಮ್ ಹಾಕ್ತೀವಿ. ಮತ್ತು ಈ August 5th ಅಂದರೆ ಆಲ್ಮೋಸ್ಟ್ 10 days ಬ್ಯಾಕೇ ನಾವು ನಮ್ಮ DC ಸರು, SP ಸರು, CO ಸರು ನಾವೆಲ್ಲ ಹೋಗಿ ಆ ಗ್ರಾಮದಲ್ಲಿ ಅವೇರ್ನೆಸ್ಸು ಅಲರ್ಟ್ ಮಾಡಿ ವಾರ್ನು ಮಾಡಿ ಬಂದಿದ್ವಿ ಅವ್ರಿಗೆ ಏನಂದರೆ ಪಡಿತರ ಎಲ್ಲ ಏನು ಗೌರ್ಮೆಂಟಿಂದ ಬರ್ತದೆ ಅಡ್ವಾನ್ಸ್ ಆಗಿ 2 ತಿಂಗಳದ್ದು ಕೊಟ್ಟಿದ್ವಿ, ಮತ್ತು ಇನ್ನೊಂದು ತಿಂಗಳದ್ದು ಕೊಡಲಿಕ್ಕೂ ನಾವು ಅದೆಲ್ಲ ತಯಾರಿ ಮಾಡ್ಕೋತಾ ಇದ್ವಿ. ಅದಾದರೂ ಕೂಡ ಅವರು ತಪ್ಪಿಸಿ ಅಂದರೆ ಯಾವುದೋ ಒಂದು ದಾರಿಯಿಂದ ನಾವು ಹಾಕಿದಂಥ ಪೊಲೀಸ್ ಅವ್ರನ್ನೆಲ್ಲ ತಪ್ಪಿಸ್ಕೊಂಡು ಹೋಗೋದ್ರಿಂದ ಈ ಅನಾಹುತ ಆಗಿರ್ಬೋದು ಅಂತ ಅನಿಸುತ್ತೆ. ಸರ್, ಎಷ್ಟು ಜನ ಇದ್ದರು ಸರ್? ಹೆಂಗಾಯ್ತಿದ್ದು ಪ್ರಕರಣ ಅಂತ ಸರ್? ಇಲ್ಲಿ ಸ್ಥಳೀಯರು ಹೇಳೋ ಪ್ರಕಾರ ಅವರು ಒಟ್ಟು ಬೋಟ್ನಲ್ಲಿ 13 ಜನ ಇದ್ದರು. ನಾವು ಇನ್ ಡೀಟೇಲ್ ಈಗ ನಂತರದಲ್ಲಿ ತೊಗೊಂಡಾಗ ಸೊ 13 ಜನರಲ್ಲಿ ಬೋಟ್ಗೆ ನೀರಿನ ಪ್ರಮಾಣ ಫೋರ್ಸ್ ಜಾಸ್ತಿ ಆಗಿ ಅದು ಕ್ಯಾಪ್ಸೈಜ್ ಆಗಿದೆ. ತೆಪ್ಪದಲ್ಲಿ ನೀರು ಬಂದು ಅದು ಮುಳುಗಡೆಯಾಗಿ ಅಲ್ಲಿ 13 ಜನರಲ್ಲಿ 9 ಜನರು ಈ ಪಕ್ಕದಲ್ಲೇ ನೋಡಿದವರು ಅವ್ರಿಗೆ ಸೇವ್ ಮಾಡಿದ್ದಾರೆ ಅವ್ರನ್ನ. ಇನ್ನು ಮಿಕ್ಕಿದ 4 ಜನರಲ್ಲಿ 4 ಜನ ಹೆಣ್ಮಕ್ಳು. ಅವರು ಒಬ್ಬಳು ಮಗು ಇದೆ 6 ವರ್ಷದ್ದು, ಇನ್ನು 3 ಜನ 30ಕ್ಕೂ ಹೆಚ್ಚಿನ ವಯಸ್ಸಿನವ್ರು ಇದ್ದಾರೆ. ಅವರು ಪ್ರತಿ ವರ್ಷ ಈ ರೀತಿಯಾಗಿ ಆಗ್ತಾ ಇರುತ್ತಲ್ಲ ಸರ್, ಇವಾಗ ಏನು ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ತೀರಾ ಅಂತೇಳಿ? ಜನರು ನದಿ ಪಾತ್ರಕ್ಕೆ ಇಳಿಬಾರ್ದು, ಜಾನುವಾರುಗಳನ್ನ ಇಳಿಸ್ಬಾರ್ದು ಅಂತೇಳಿ ಪ್ರತಿಯೊಂದು ಮಾಡಿದ್ದೀವಿ. ತಾವು ಏನು ಪ್ರಶ್ನೆ ಕೇಳಿದಿರಿ, ಇದಕ್ಕೂ ಹೆಚ್ಚಾಗಿ ನಾವು ಗ್ರಾಮ ಮಟ್ಟದಲ್ಲಿ ಎಲ್ಲ ನೋಡಲ್ ಆಫೀಸರ್ಸ್ ಹಾಕಿದ್ದೀವಿ, ತಾಲೂಕು ನೋಡಲ್ ಆಫೀಸರ್ಸ್ ಹಾಕಿದ್ದೀವಿ. ಇಷ್ಟಾಗೂ ಇದು ಮಾಡಿದ್ದಾರೆ ಅಂತಂದರೆ ನಾವೆಲ್ಲ ಏನು ಈ ಸೀನಿಯರ್ ಆಫೀಸರ್ಸ್ ಡೈರೆಕ್ಷನ್ ಮೇಲೆ ಏನು ಡೈರೆಕ್ಷನ್ ಕೊಡ್ತಾರೋ ಅದನ್ನೆಲ್ಲನೂ ನಾವು ಪಾಲಿಸಿ ಇದನ್ನೆಲ್ಲ ಈ ತೆಪ್ಪ ಎಲ್ಲ ಸೀಸ್ ಮಾಡಿ ನಾವು ಅದನ್ನು ಯಾವುದೇ ಕಾರಣಕ್ಕೂ ನೀರು ಕಡಿಮೆ ಆಗೋ ತನಕ ಅವ್ರಿಗೆ ವಾಪಸ್ ಕೊಡೋದಿಲ್ಲ. ಸೀಸ್ ಮಾಡಿ ನಾವು ಇದನ್ನು ಕಂಟ್ರೋಲ್ ಮಾಡಲಿಕ್ಕೆ ಯೋಚನೆ ಮಾಡ್ತೀವಿ. ಎಷ್ಟು ಗಂಟೆವರೆಗೂ ನಡೆಯುತ್ತೆ? ಇದು ಡಿಪೆಂಡಿಂಗ್ ಅಪಾನ್ ಇದ್ರೆ ನಮ್ಗೆ ಎಷ್ಟು ಸಪೋರ್ಟ್ ಮಾಡ್ತದೆ ನೀರಿನ ಫೋರ್ಸ್ ಅದೆಲ್ಲ NDRF ಟೀಮ್ ಜೊತೆ ಚರ್ಚೆ ಮಾಡಿ ಅವ್ರ ಡೈರೆಕ್ಷನ್ ಮೇಲೆ ನಾವು ಇದನ್ನು ಮುಂದುವರಿಸ್ತೀವಿ. ಥ್ಯಾಂಕ್ ಯು ಸರ್.
ಪ್ರತಿ ವರ್ಷ ಬರ್ತಕ್ಕಂಥ ಪ್ರವಾಹದಲ್ಲಿ ಏನಿದೆ ಅಂತಂದರೆ ನದಿ ಪಾತ್ರದ ಗ್ರಾಮಸ್ಥರಿಗೆ ನಾವು ಡಂಗೂರು ಸಾರಿಸುವ ಮೂಲಕ ಅನೌನ್ಸ್ ಮಾಡುವ ಮೂಲಕ ಏನಂತಂದರೆ ನದಿಯ ಒಂದು ಒಳಗೆ ಇಳಿಬಾರ್ದು ಅಂತಕ್ಕಂಥ ಒಂದು ಸೂಚನೆ ನೀಡಿದ್ರೂ ಸಹ ಏನಂತಂದರೆ ಅವರು ಅನಾವಶ್ಯಕವಾಗಿ ತೆಪ್ಪಗಳಲ್ಲಿ ಸಂಚರಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ. ಆದರೆ ನಾವು ಅವರಿಗೆ ರೇಷನನ್ನು ಸಹ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ದೇವೆ. ಆದರೆ ಸದ್ಯಕ್ಕೆ ಇದೇನು ರೆಸ್ಕ್ಯೂ ಕಾರ್ಯಾಚರಣೆ ಏನಿದೆ ಸದ್ಯಕ್ಕೆ ನಡೀತಾ ಇದೆ. ಈ ಒಂದು ಸಾಯಂಕಾಲದವರೆಗೂ ಅಂದರೆ ಇವರು ನಾಪತ್ತೆ ಏನಾಗಿದ್ದಾರೆ ಇವರು ಸಿಗೋವರೆಗೂ ಏನಂತಂದರೆ ಕಾರ್ಯಾಚರಣೆ ನಡೀತಾ ಇರತಕ್ಕಂಥ ಒಂದು ಮಾತನ್ನು ರಾಯಚೂರು ತಹಶೀಲ್ದಾರ್ ಹೇಳಿರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಹನುಮಂತ್ ಕಾರ್ಕು, ಶ್ರೀಕಾಂತ್ ಸಾವೂರ್, ನ್ಯೂಸ್ ಫಸ್ಟ್, ತೆಲಂಗಾಣ.